ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲ ಹೇಗಿದ್ದೀರಾ? ಐ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ದಿನ ಆಗಿತ್ತು ಡೈಲಿ ಬ್ಲಾಗ್ ಮಾಡಿ, ಬರೀ ಅಲ್ಲಿ ಇಲ್ಲಿ ಓಡಾಟ ಶಾಪಿಂಗೇ ಆಗೋಯ್ತು. ಡೈಲಿ ಬ್ಲಾಗ್ ಮಾಡೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಮತ್ತು ಸ್ಟಾರ್ಟ್ ಮಾಡೋದಕ್ಕೂ ಕೂಡ ಯಾಕೋ ಮನಸ್ಸೇ ಬರ್ತಿರಲಿಲ್ಲ, ಇಂಟ್ರೆಸ್ಟೇ ಬರ್ತಿರಲಿಲ್ಲ. ಹಂಗೆ ರೂಢಿ ತಪ್ಪೋಗ್ಬಿಟ್ರೆ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಬಂದುಬಿಟ್ಟು ಮಂಡಕ್ಕಿ ಮಾಡ್ತಾಯಿದ್ದೀನಿ. ಬುರುಕ್ ಚಿತ್ರಾನ್ನ ಅಂತಾರಲ್ಲ ಆ ಥರ ಅದನ್ನು ಮಾಡ್ತಾಯಿದ್ದೀನಿ. ತಿನ್ನಬೇಕು ಅನಿಸ್ತು. ಮೊನ್ನೆ ಮಾಡ್ಕೋದಕ್ಕೆ ತಂದಿದ್ನಲ್ವಾ, ಇದು ಹಾಕ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಎಲ್ಲ ಕೂಡ ರೆಡಿ ಆಗಿದೆ. ಜಸ್ಟ್ ಇದನ್ನು ತೊಳೆದುಬಿಟ್ಟು ಮಾಡೋದಷ್ಟೇ. ಬರೀ ನೋಡೋಣ ಇವತ್ತಿನ ಡೇ ಹೇಗಾಗುತ್ತೆ, ಏನಾಗುತ್ತೆ ಎಲ್ಲ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಓಕೆ ಬನ್ನಿ. ಚಿನ್ನಮ್ಮ ಹಾಯ್ ಮಾಡು. ಬಂಗಾರಿದು ನೀರು ಕುಚ್ಚೋ, ನಾನು ಅಡುಗೆ ಮಾಡ್ತೀನಿ. ನಾನು ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಟೊಮೊಟೊ, ಚೂರು ನಿಂಬೆಹಣ್ಣು ಕೂಡ ತೊಗೊಂಡಿದ್ದೀನಿ. ಇಷ್ಟು ಮತ್ತು ಹಾಗೆ ಕಾಯಿ ತುರಿ, ಇನ್ನು ಮಾಮೂಲಿ ಸಾಸಿವೆ ಕಡಲೆಬೇಳೆ ಎಲ್ಲ ತೊಗೊಂಡು ಹಾಕ್ತೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಒಂದು ದೊಡ್ಡ ಬಾಳಿಗೆ ಹಾಕ್ಕೊತಾ ಇದ್ದೀನಿ. ಬೇಕಾಗುತ್ತೆ, ಜಾಸ್ತಿನೇ ಹಾಕ್ಕೊಬೇಕಾಗುತ್ತೆ. ಯಾಕಂದರೆ ನೀರಲ್ಲಿ ತೊಳೆದುಬಿಟ್ರೆ ಕಮ್ಮಿ ಆಗುತ್ತೆ. ಹಾಗಾಗಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಫಸ್ಟ್ ಒಗ್ಗರಣೆ ಹಾಕೊಂಬೋಣ. ಫಸ್ಟೇ ತೊಳೆದು ಬಿಡೋದು ಬೇಡ, ಒಂಥರ ಮೆತ್ತಗಾಗುತ್ತೆ. ಇನ್ನೇನು ಹಾಕ್ತೀವಿ ನಾವು ತೊಳ್ಕೊಳ್ಳೋಣ. ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ ಮತ್ತು ಹಾಗೆ ಜೀರಿಗೆ ಮತ್ತು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಉದ್ದಿನಬೇಳೆನೂ ಕೂಡ ಹಾಕ್ಕೋಬೋದು. ನಾನು ಜಾಸ್ತಿ ಉದ್ದಿನಬೇಳೆ ಎಲ್ಲ ಹಾಕೋಕ್ಕೆ ಹೋಗಲ್ಲ. ಅರಿಶಿನ ಹಾಕ್ಕೊಂಡು ಇವಾಗ ಇದನ್ನು ಫ್ರೈ ಮಾಡ್ಕೊಬೇಕಾಗುತ್ತೆ. ಸೇಮ್ ಚಿತ್ರಾನ್ನ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಾಗಿ ಮಾಡೋದು. ಬಟ್ ಇದು ಮಂಡಕ್ಕಿ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಎಲ್ಲ ಯೂಸ್ ಮಾಡ್ತೀನಲ್ವಾ, ನನಗೆ ಇಷ್ಟ, ನಾನು ಯಾವಾಗಲಾದರೂ ಮಾಡ್ತೀನಿ. ಮತ್ತು ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ. ಖಾರ ಸ್ವಲ್ಪ ಕಮ್ಮಿನೇ ಹಾಕೋದು ನಾನು, ಮಕ್ಕಳಿರೋದ್ರಿಂದ ಮನೆಯಲ್ಲಿ. ಮತ್ತು ಹಾಗೆ ದೊಡ್ಡದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಅಲ್ಲ ಬರೀ ಅರ್ಧ ಮಾತ್ರ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಇದನ್ನು ಕೂಡ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಕಡಲೆಪುರಿ ಏನಿದೆ ಅಲ್ವಾ, ಇದು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಅಂದರೆ ನೀರಲ್ಲಿ ಸ್ವಲ್ಪ ಹೊತ್ತಿಂಗೆ ನಾನು ಇವಾಗ ಯಾವ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ, ಅಂದರೆ ಅದು ಸ್ವಲ್ಪ ಮೆತ್ತಗಾಗಬೇಕು. ಇದೇ ರೀತಿಯಾಗಿ ನೀವು ಹಾಗೆ ಡೈರೆಕ್ಟಾಗಿ ಹಾಕೋಂಗಿಲ್ಲ. ಒಂಥರ ಅವಲಕ್ಕಿ ಥರ ನೀವು ಹೆಂಗೆ ತೊಳೆದ್ಬಿಟ್ಟು ಅವಲಕ್ಕಿ ಎಲ್ಲ ಹಾಕ್ತಿರಲ್ವ, ಆ ಥರ ಬುರುಗುನೋ ಥರ ಇದು ತೊಳೆದ್ಬಿಟ್ಟು ಹಿಂಡಿಬಿಟ್ಟು ಚೆನ್ನಾಗಿ ನೋಡಿ. ಈ ರೀತಿ ನಾನು ನೀರಲ್ಲಿ ಸ್ವಲ್ಪ ಹೊತ್ತಿಂಗೆಲ್ಲ ಮಿಕ್ಸ್ ಮಾಡಿ ಹಿಂಡಿಬಿಟ್ಟು ಒಂದು ತೂತ್ ಬಟ್ಲಲ್ಲಿ ಇದು ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಇನ್ನೇನು ಹಾಕಬೇಕು ಅಂದಾಗ ನೀವು ಈ ರೀತಿ ಮಾಡ್ಕೊಳ್ಳಿ. ಫಸ್ಟೇ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆಗ್ತಿದೆ ಅಂತಲ್ವ, ಇನ್ನೇನು ಹಾಕೋ ಟೈಮಲ್ಲಿ ನೀವು ಈ ರೀತಿಯಾಗಿ ವಾಶ್ ಮಾಡ್ಕೊಂಡು ನೋಡಿ. ಎಷ್ಟು ಗಲೀಜು ಬಂದಿದೆ. ಒಂದೊಂದ್ಸಲಿ ಅನ್ಸುತ್ತೆ ಗಲೀಜು ಬಂದಿದ್ದು ನೋಡಿ, ಅಯ್ಯೋ ನಾವು ಇದನ್ನ ಹಾಗೆ ತಿಂತೀವಲ್ಲ ಅಂತ ಅನಿಸ್ಬಿಟ್ಟೆ. ತೊಳೆದಾಗ ಗೊತ್ತಾಯ್ತು ಇಷ್ಟೊಂದು ಗಲೀಜಿರುತ್ತಾ ಅಂತ ಅಂದ್ಬಿಟ್ಟು. ಹಾಗೆ ಇವಾಗ ಫೈನಲಾಗಿ ಎಲ್ಲ ಆಗಿದೆ. ಲಾಸ್ಟಲ್ಲಿ ಇವಾಗ ತೆಂಗಿನ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೀವು ಇದಕ್ಕೆ ಟೊಮೊಟೊ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮಾತ್ರ ಮಿಸ್ ಮಾಡೋಕೆ ಹೋಗ್ಬಿಡಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಷ್ಟು ನಾನು ಯಾವ ರೀತಿ ತೋರಿಸಿದ್ದೀನೋ ಇಷ್ಟನ್ನು ಹಾಕಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕಡಲೆ ಪಪ್ಪು ಇರುತ್ತಲ್ವ, ಅದನ್ನು ಪುಡಿ ಮಾಡಿ ಕೂಡ ಹಾಕ್ತಾರೆ. ಬಟ್ ನಾನು ಅದನ್ನೆಲ್ಲ ಏನಾಕಲ್ಲ, ನೀವು ಅದನ್ನು ಬೇಕಾದ್ರೂ ಟ್ರೈ ಮಾಡ್ಬೋದು. ಯೂಟ್ಯೂಬಲ್ಲಿ ತುಂಬ ಜನ ರೆಸಿಪಿ ಶೇರ್ ಮಾಡಿದ್ದಾರೆ. ಅದು ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ನಾನು ಯಾವುದು ಟ್ರೈ ಮಾಡಿಲ್ಲ. ಬಟ್ ನಾನು ಇದು ಯಾವಾಗಲೂ ಇದೇ ರೀತಿಯಾಗಿ ಮಾಡೋದು. ನೀವು ಅದು ಬೇಕಾದರೂ ಹಾಕೋಬೋದು. ಬಟ್ ಇದು ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಹಿಂಡ್ಕೊಂಡು ಮಿಕ್ಸ್ ಮಾಡಿದ್ರೆ ಅಂತೂ ಸೂಪರಾಗಿರುತ್ತೆ. ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ನಾವು ರೈಸು ಇಲ್ವಾ, ಅವಲಕ್ಕಿನೂ ಅಲ್ಲ, ಬುರುಗಿಂದ ಮಾಡಿರೋವಂಥದ್ದಲ್ವಾ, ತುಂಬ ಚೆನ್ನಾಗಿರುತ್ತೆ. ನೋಡೋದಿಲ್ಲ ಯಾವ ರೀತಿ ಮಾಡಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನನಗಂತೂ ತುಂಬಾ ಇಷ್ಟ. ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಹಾಗೆ ಯಜಮಾನ್ರು ಗೊತ್ತಿಲ್ಲ.
ನನ್ನ ಮಗಳು ಕಾಯ್ತಾ ಇದ್ದಾಳೆ, ಬಮ್ಮ. ಹೊಟ್ಟೆ ಹಸ್ಬಿಟ್ಟಿದೆ ಅಲ್ಲ, ಬೆವ್ರ್ತಾಳೆ ಜಾಸ್ತಿ ನನ್ನ ಮಗಳು. ಎಷ್ಟು ಚಳಿ ಇದ್ರೂ ಬೆವರದೆ. ಬನ್ನಿ ತಿಂಡಿ ತಿನ್ಕೊಂಡು ಮತ್ತೆ ಸಿಗ್ತೀನಿ. ಇವತ್ತಿನ ಕೆಲಸಗಳನ್ನ ತಿಂಡಿ ತಿಂದ ನಂತರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನೈಟು ನನ್ನ ಮಗಳು ಒಂದೊಂದ್ಸಲಿ 1:30, 12 ಗಂಟೆ, 12:30 ಈ ರೀತಿಯಾಗಿ ಮಲ್ಕೊತಾಳೆ. ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಎದ್ದೇಳೋದು ತಡವಾಗುತ್ತೆ. ಇನ್ನೊಂದು ನಾನು ಅವಳನ್ನ ಮಲಗಿಸೋ ಅಷ್ಟರಲ್ಲಿ 1:30 ಆಗೇ ಆಗಿಬಿಡುತ್ತೆ. ಅಷ್ಟೊತ್ತು ಮಲಗಿದೆ ಅಂದರೆ ನನಗೆ ಬೆಳಗ್ಗೆ ಹೇಳೋದಕ್ಕೆ ಆಗಲ್ಲ ಅಷ್ಟು ಬೇಗ. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದು ಬಿಡ್ತೀನಿ. ಲೇಟು ಅಂತಂದರೆ ಒಂದು 7:30, 8 ಆಗೇ ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ಹಾಗೆ ಅಲ್ವಾ, ನಾವು ಟೈಮ್ ಟು ಟೈಮ್ ಹೇಳೋಕ್ಕಾಗಲ್ಲ. ಎದ್ದೊಳ್ತೀನಿ, ಕಾಮನಾಗಿ ಡೈಲಿ ಎದ್ದೊಳ್ತೀನಿ, ಬಟ್ ಒಂದೊಂದು ಸಲ ಹೀಗಾಗುತ್ತೆ. ಅದೇ ರೀತಿಯಾಗಿ ಇವತ್ತು ಕೂಡ ಆಗಾಗಿದ್ದು. ಹಾಗೆ ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಬೇಗ ತಿಂಡಿ ಮುಗಿಸ್ಕೊಂಡಿದ್ದು, ಬೇರೆ ಏನೂ ಕೆಲಸ ಕೂಡ ಮುಟ್ಟಿರಲಿಲ್ಲ. ಬೆಳಗ್ಗೆ ಎದ್ದು ಫಸ್ಟ್ ತಿಂಡಿ ಮಾಡಿದೆ. ಯಾಕೆಂದರೆ ಮಕ್ಳಿಗೂ ತಿನ್ನಿಸ್ಬೇಕು, ಅವ್ರಿಗೂ ಲೇಟಾಗಿರುತ್ತೆ, ಹಸ್ಬೆಂಡ್ಗೂ ಲೇಟಾಗಿರುತ್ತಲ್ವ. ಹಾಗಾಗಿ ಅವ್ರಿಗೆಲ್ಲ ಟಿಫನ್ ಮಾಡಿ ನಾನು ಕೂಡ ತಿಂದು ಈಗ ನಾನು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವ್ರ ಹಸ್ಬೆಂಡ್ ಎಲ್ಲ ಆಫೀಸ್ಗೆ ಹೋದ್ಮೇಲೆ ನನ್ನ ಮಗಳು ಈ ನಡುವೆ ಸ್ವಲ್ಪ ನಿದ್ದೆ ಕಮ್ಮಿ, ಬರ್ತಾ ಬರ್ತಾ ನೈಟ್ ಟೈಮು ಸ್ವಲ್ಪ ಲೇಟ್, ಇಷ್ಟು ದಿನ ಬೇಗ ಮಲ್ಕೊತಾ ಇದ್ಲು, ಈ ನಡುವೆ ಸ್ವಲ್ಪ ಲೇಟಾಗಿ ಮಲ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನನ್ನ ಮಗನೂ ಹಾಗೆ ಫಸ್ಟ್ ಚೆನ್ನಾಗೆ ಮಲ್ಕೊತಾ ಇದ್ದ, ಅವನು ಕೂಡ ಈ ನಡುವೆ ಲೇಟು, ಅವನು ಫಸ್ಟಿಂದನೂ ಅಷ್ಟೇ ಲೇಟೇ ಮಲ್ಗೋದು. ಹಾಗಾಗಿ ಬೆಳಿಗ್ಗೆ ಹೊತ್ತು ಎದ್ದೊಳೋದಕ್ಕೆ ಆಗಲ್ಲ. ಮಾಮೂಲಿ ದಿನಗಳಲ್ಲೆಲ್ಲ ಸ್ವಲ್ಪ ಆರಾಮಾಗಿ ನಿಧಾನವಾಗಿ ಎದ್ದೊಳ್ತೀನಿ. ಏನಿದ್ರು ಶುಕ್ರವಾರ, ಶನಿವಾರ ಈ ರೀತಿ ಪೂಜೆಗಳು ಮಾಡೋ ದಿವಸ ಬೆಳಗಿನ ಜಾವನೇ ಎದ್ದು ಪೂಜೆ ಮಾಡಬೇಕು ಅಂದಾಗ ಎಷ್ಟೊತ್ತಿಗೆ ಮಲ್ಕೊಂಡ್ರು ಕೂಡ ಬೇಗನೆ ಎದ್ದೊಳ್ತೀನಿ. ಇವತ್ತಿನ ದಿನ ಸ್ವಲ್ಪ ಲೇಟಾಗೇ ಎದ್ದೆ ಅಂತಲೇ ಹೇಳ್ಬೋದು, ಮಗಳ ಕಾರಣ ಅದಕ್ಕೆ. ಹಾಗಾಗಿ ಕೆಲಸಗಳೆಲ್ಲ ಇವಾಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಯಜಮಾನರು ಕೂಡ ಬೈದ್ಬಿಡ್ತಾರೆ ನನಗೆ, ತೀರಾ ಲೇಟಾಗಿ ಮಲ್ಕೊಂಡು ಬೆಳಿಗ್ಗೆ ಬೇಗ ಇದ್ದು ಅದು ಇದು ಕೆಲಸಗಳೆಲ್ಲ ಮಾಡ್ಕೊಂಡಿದ್ದೀನಿ ಅಂತಂದರೆ ಆರಾಮಾಗಿ ಮಲ್ಕೋ, ಯಾಕೆ ಇಷ್ಟೊಂದು ರಿಸ್ಕ್ ತಗೊತೀಯ ಅಂತ ಅಂದ್ಬಿಟ್ಟು ಬೈತಾ ಇರ್ತಾರೆ. ಟಿಫನು ಕೂಡ ಅವ್ರು ಮಾಡಬೇಡ, ನೀನು ಆರಾಮಾಗಿ ನೀನು ಮಲ್ಕೋ, ನಾನು ತಂದ್ಕೊಡ್ತೀನಿ ಅಂತ ಹೇಳ್ತಾರೆ ಅವ್ರು. ಅಷ್ಟು ಇದು ಬಟ್ ನಾನೇ ಇಲ್ಲ ಬಿಡು ಆರಾಮಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತೀನಿ. ನಾನು ಕೂಡ ಅಷ್ಟೊಂದು ರಿಸ್ಕ್ ಎಲ್ಲ ತೊಗೊಳೋದಕ್ಕೆ ಹೋಗಲ್ಲ. ಅಯ್ಯೋ ಬಿದ್ದು ಮಾಡಲೇಬೇಕು, ಇಷ್ಟೊತ್ತಿಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ತಡವಾಗಿ ಮಲ್ಕೊಂಡಿದ್ದಾಗ, ಟಯರ್ಡ್ ಆದಾಗ ಕಾಮನಾಗಿ ನಿಧಾನಕ್ಕೆ ಎದ್ದು ಆರಾಮಾಗಿ ತಿಂಡಿ ಎಲ್ಲ ಮಾಡಿ ನಿಧಾನವಾಗಿ ಕೆಲಸನ ಮುಗಿಸ್ಕೊತೀನಿ. ಈಗಲೂ ಅಷ್ಟೇ ತಿಂಡಿ ಎಲ್ಲ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಮತ್ತು ಕಿಚನ್ ಕೂಡ ಕ್ಲೀನ್ ಮಾಡಿದ ನಂತರ ಈಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಇಲ್ಲಿ ಪೂಜೆ ಮಾಡಬೇಕು ಇವತ್ತು, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸನೂ ಮಾಡಿದೆ. ಬಟ್ ಲೇಟ್ ಆಯಿತು, ಹಾಗಾಗಿ ಸಂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಈಗ ಸದ್ಯಕ್ಕೆ ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಒರೆಸ್ದೆ. ಮಗಳು ಕೂಡ ಆಡ್ಕೊತಾ ಇದ್ಲು. ಹಾಗೆ ಈ ಕೆಲಸ ಮುಗಿಸ್ಕೊಂಬೇಡ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಕೆಲಸನ ಮಾಡ್ಕೊತೀನಿ. ನಾನು ಹೇಳೋದು ಹಾಗೆ ಎಲ್ಲರಿಗೂ ಅಷ್ಟೇ, ಮಕ್ಕಳಿರೋ ಮನೇಲಿ ಯೂಶ್ವಲಿ ಮಕ್ಕಳಿರೋ ಮನೇಲೆ ತುಂಬಾ ಮದರ್ಸು ತುಂಬಾ ಸುಸ್ತಾಗ್ತಾರೆ, ಟಯರ್ಡ್ ಆಗ್ತಾರೆ. ಅಯ್ಯೋ ಯಾವಾಗಲೂ ಇಷ್ಟೊಂದು ಕೆಲಸ ಇರುತ್ತಲ್ಲಪ್ಪ ಅಂತ ಅನಿಸ್ತಾ ಇರುತ್ತೆ. ನಿಮಗೆ ಯಾವಾಗ ಆಗುತ್ತೋ ಆವಾಗ ಮಾಡ್ಕೊಳ್ಳಿ, ತುಂಬ ಟಯರ್ಡ್ ಆಗೋಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಆರಾಮಾಗಿ ಮಕ್ಕಳು ಸ್ವಲ್ಪ ದೊಡ್ಡವರಾಗೋವರೆಗೂ ಆರಾಮಾಗಿರಿ ಅಂತ ಹೇಳ್ತೀನಿ. ನಾನು ಹಾಗೆ ಒಂದೊಂದು ಸಲ ಏನೂ ಮಾಡೋದಕ್ಕೆ ಹೋಗಲ್ಲ, ಸುಮ್ಮನೆ ಇದ್ದು ಬಿಡ್ತೀನಿ. ನನಗಿಷ್ಟ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡೋದು, ಮುಗಿಸೋದು, ಬೇಗ ಎಲ್ಲ ಮಾಡೋದು. ಬಟ್ ಮಕ್ಕಳಿರೋ ಮನೆಯಲ್ಲಿ ಅಷ್ಟು ಬೇಗ ಎಲ್ಲ ಕೆಲಸಗಳು ಟೈಮ್ ಟು ಟೈಮ್ ಮಾಡೋದಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಬಟ್ ನಾನಾದರೂ ಹೇಗೋ ಮ್ಯಾನೇಜ್ ಮಾಡಿ ಟೈಮ್ ಟು ಟೈಮ್ ಮಾಡ್ತೀನಿ. ಒಂದೊಂದು ಸಲ ಈ ರೀತಿಯಾಗಿ ಆಗುತ್ತೆ, ನಾನು ಕೂಡ ಲೇಸಿ ಆಗಿಬಿಡ್ತೀನಿ. ಹೋಗ್ಲಿ ಬಿಡು ಇವತ್ತು ಆರಾಮಾಗಿ ನಿಧಾನವಾಗಿ ಮಾಡ್ಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀನಿ. ಈಗ ಫೈನಲಿ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ದೆ, ಕಂಪ್ಲೀಟಾಗಿ ಮನೆ ಕೂಡ ಕ್ಲೀನ್ ಆಯಿತು. ಮಕ್ಳಿಗೂ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಬಂದೆ. ಅವರಿಬ್ಬರಿಗೂ ಸ್ನಾನ ಮಾಡಿಸಿ ಇವಾಗ ಅವರಿಬ್ಬರು ಕೂಡ ಅರೇಂಜ್ಮೆಂಟ್ ಮಾಡಿಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಇನ್ನೇನಿದ್ರು ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳೋದಷ್ಟೇ. ಸಂಜೆಗೆ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸಂಜೆಗೆ ಸುಮ್ಮನೆ ಆಗೋದು. ನಾನು ಒಂದು 10 ಗಂಟೆ ಒಳಗಡೆ ಮಾಡೋದಾದರೆ ಮಾತ್ರ ಪೂಜೆನ ಮಾಡ್ತೀನಿ. 9, 10 ಗಂಟೆ ಆಗ್ತಿದೆ ಮೇಲೆ ಲೇಟ್ ಆಗುತ್ತೆ ಅಂದರೆ ಪೂಜೆ ಮಾಡೋದಕ್ಕೆ ಹೋಗಲ್ಲ. ಜಸ್ಟ್ ಎಲ್ಲ ಕ್ಲೀನ್ ಮಾಡಿರ್ತೀನಿ ಅಷ್ಟೇ. ಸಂಜೆನೇ ನಾನು ದೀಪ ಹಚ್ಚೋದು, 10 ಗಂಟೆ ಮೇಲೆಲ್ಲ ಪೂಜೆ ಮಾಡೋದಕ್ಕೆ ಹೋಗಲ್ಲ, ಏನಿದ್ರು ಒಳಗಡೆ ಮುಗಿಸ್ತೀನಿ. ಹಾಗಾಗಿ ಮತ್ತೆ ನಾನು ಸಂಜೆನ ವ್ಲಾಗ್ನ ಕಂಟಿನ್ಯೂ ಮಾಡಿದೆ, ಮಧ್ಯಾಹ್ನ ಮೇಲೆ ಏನೂ ಕಂಟಿನ್ಯೂ ಮಾಡಲಿಲ್ಲ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಕೊಂಡು ಅವ್ರನ್ನ ಮಲಗಿಸಿದ್ದಾಯಿತು, ಅದನ್ನೇನು ಕೂಡ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಸಂಜೆ ಇವಾಗ ನಾನು ಸಂಜೆ ಹೊಸ್ಲನ್ನ ಸಾರಿಸ್ತಾಯಿದ್ದೀನಿ. ನಾನು ಸಾರಿಸಿದ್ರೆ ಬೆಳಿಗ್ಗೆ ಸ್ನಾನ ಮಾಡಿ ಹೊಸ್ಲನ್ನ ಸಾರಿಸ್ತೀನಿ, ಇಲ್ಲ ಅಂತಂದರೆ ಒಂದೇ ಸಲ ಸಂಜೆ ಸ್ನಾನ ಮಾಡಿಬಿಟ್ಟು ಸಂಜೆ ಹೊತ್ತು ಹೊಸ್ಲನ್ನ ಸಾರಿಸ್ತೀನಿ. ಈ ಥರ ಮಧ್ಯದಲ್ಲಿ ಮಾತ್ರ ನಾನು ಈ ಕೆಲಸ ಎಲ್ಲ ಮಾಡಲ್ಲ. ಇವಾಗ ನಾನು ಹೊಸ್ಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಕಂಪ್ಲೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂಥರ ಪೂಜೆ ಚೆನ್ನಾಗಿರುತ್ತೆ, ಮಾಡಿದ್ರೆ ಬೆಳಗ್ಗೆನೇ ಮಾಡಬೇಕು, ಇಲ್ಲಾಂದರೆ ಸಂಜೆ 5:30, 6 ಗಂಟೆಲಿ ಮಾಡಿದ್ರೇ ತುಂಬ ಚೆನ್ನಾಗಿರೋದು ಅಂತ ಹೇಳ್ಬೋದು. ಟೈಮಿಂಗ್ಸ್ ಅದು ಕೂಡ ಒಳ್ಳೆಯದು, ಮಧ್ಯಲೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಹಂಗೆ ಲೇಟ್ ಆದರೆ ನೀವು ಕೂಡ ಹಾಗೆ ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ಸಂಜೆನೇ ಮಾಡಿಕೊಡಿ, ಏನೂ ತೊಂದರೆ ಇಲ್ಲ. ಒಟ್ಟಿನಲ್ಲಿ ನಾನು ದಿನದಲ್ಲಿ 1 ಟೈಮ್ ಆದರೂ ದೀಪ ಹಚ್ಚೇ ಹಚ್ತೀನಿ, ಮಿಸ್ ಮಾಡೋಕ್ಕೆ ಹೋಗಲ್ಲ.
ಒಂದೊಂದ್ಸಲಿ ಬೆಳಗ್ಗೆ ಸಂಜೆ 2 ಹೊತ್ತು ಹೊತ್ತೀನಿ, ಅಂದರೆ ಶುಕ್ರವಾರ ಶನಿವಾರ ಈ ಟೈಮಲ್ಲೆಲ್ಲ ಬೆಳಗ್ಗೆ ಸಂಜೆ 2 ಹೊತ್ತು ಕೂಡ ನಾನು ದೀಪ ಹಚ್ತೀನಿ. ಬಟ್ ಬೇರೆ ಟೈಮಲ್ಲೆಲ್ಲ ಒನ್ ಟೈಮೇ ಆಗೋದು ಸಾಧ್ಯವಾಗೋದು. ಬೇರೆ ಕೆಲಸಗಳಿರುತ್ತೆ, ಕ್ಲೀನಿಂಗು ಈ ಥರ ಇದ್ದಾಗೆಲ್ಲ ನಾನು ಸಂಜೆ ಹೊತ್ತು ಹಚ್ತೀನಿ. ಇಲ್ಲಾಂದರೆ ಒಂದೊಂದ್ಸಲಿ ಬೆಳಗ್ಗೆನೇ ಹಚ್ಬಿಡ್ತೀನಿ, ಮತ್ತು ಡೇ ಫುಲ್ ಕ್ಲೀನಿಂಗ್ ಮಾಡ್ಕೊಂಡಿರ್ತೀನಿ. ಆ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊತೀನಿ. ಇವತ್ತು ಹಾಗೆ ಆಗಿದ್ದು, ಲೇಟ್ ಆಗಿರೋ ಕಾರಣ ಸಂಜೆ ದೀಪ ಹಚ್ತಾ ಇದ್ದೀನಿ. ಹೂವು ಎಲ್ಲ ಇಟ್ಟು ಸಂಜೆ ಒಂಥರ ಸಂಜೆನೂ ದೀಪ ಹಚ್ಚಿದ್ರೆ ಒಂಥರ ತುಂಬ ಚೆನ್ನಾಗಿರುತ್ತೆ, ತುಂಬ ಫೀಲ್ ಇರುತ್ತೆ. ಒಳ್ಳೆ ಟೈಮು 5:30 ಅಂದರೆ ಗೋಧೂಳಿ ಸಮಯ ಅಂತಾರಲ್ವ, ಇದು ಕೂಡ ಒಳ್ಳೆ ಟೈಮು. ಈ ಟೈಮಲ್ಲೂ ಕೂಡ ನೀವು ಆರಾಮಾಗಿ ಪೂಜೆನ ಮಾಡ್ಕೊಬೋದು. ಇವತ್ತಿನ ಡೇ ಇದಾಗಿತ್ತು ಫ್ರೆಂಡ್ಸ್. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡಿ, ಮತ್ತು ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ವೀಡಿಯೋಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹೋಮ್ ಟೂರ್ ಮಾಡ್ತೀನಿ. 1K ಸಬ್ಸ್ಕ್ರೈಬ್ ಕಂಪ್ಲೀಟ್ ಆದಮೇಲೆ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನಲ್ಲಿದ್ದೀನಿ. ಅಲ್ಲಿವರೆಗೂ ಕಾಯ್ತಾ